ಬಂದು ಏನ್ ಹೇಳ್ತಾರೆ ಬಂದ್ರು ಮಾತ್ರ ಅಕೌಂಟ್ ಕೊಟ್ಟು ಹೋದ್ರು ಅವ್ರು. ಅದಕ್ಕೆ ನೀವೇನ್ ಹೇಳ್ತೀರಿ? ಅವ್ರ ಹೂ ಅಂತೇವ್ ಸರ್, ಅವ್ ಬಂದ್ರೆ ಹೂ ಅಂತೇವ್ರ ಬಂದ್ರು ಬಿ ಅವ್ರು ಅಕೌಂಟ್ ಕಟ್ಕೊಳ್ತಾರೆ. ಎಮ್ ಎಸ್ ಅವ್ರು ಬಂದ್ರೆ ಹೊಸ ಕಟ್ಟೋತಾರೆ ಅಂದ್ರೆ ಅವ್ರು ಹೇಳೋದು ಏನಂದ್ರೆ ನೀವು ಇದು ಧರಣಿಯಿಂದ ಕೈ ಬಿಡ್ಬೇಕು ಅಂತ ಹೇಳ್ತಾರ. ಕೈ ಬಿಡಲ್ಲ ಸರ್, ಎಣ್ಣೆ ಕುಟ್ಟಾಕ್ತಾವು. 10 ವರ್ಷ ಆಯ್ತು ನಮ್ದು ಡೇಟ್ ಈಗ ನಮ್ದು 35 ವರ್ಷ ಈಗ ನಾವು ಗೋವಿಂದ ಬಿಡ್ತೀವಲ್ಲ ಎಣ್ಣೆ ಸೇವನೆ ಹಾಕೊಂಡು ಪೆಟ್ರೋಲ್ ಹಾಕೊಂಡು ಸುಟ್ಟೋಗ್ತೇವೆ. 3 ದಿವಸ ಆಯ್ತು ನಾವು ಕುಂತಿದೇವ್ರಿ, ಊಟ ಎಲ್ಲ ತಿಂಡಿಲ್ಲ, ಹೆಂಡತಿ ಮಕ್ಕಳೆಲ್ಲ ರೋಡಿಗಿದ್ದಾರೆ. ಇದು ಯಾರು ಹೋದ ಜವಾಬ್ದಾರಿ? ಸರ್ಕಾರ ಜವಾಬ್ದಾರಿ ಇದು. ನಾವಿಂದ್ರೆ ನಮ್ಗೆ ನಮ್ಗೆ ಪರಿಹಾರ ಆಗಲ್ಲ, ನಾವು ಎಣ್ಣೆ ಹಾಕೊಂಡು ಸುಟ್ಟೋಗ್ತೇವೆ. ಎಲ್ಲರೂ ಜನ ಇಲ್ಲಿ ಒಟ್ಟು 150 ಜನ ಇದ್ದಾರೆ, 150 ಜನಕ್ಕೆ ಎಲ್ಲರಿಗೂ ಎಲ್ಲರೂ ಸುತ್ತಾರೆ. ಅಲ್ಲಿ ಇಲ್ಲಿ ಊಟ ತಿನ್ನಿಲ್ಲ, ತಿಂಡಿ ಸಿಗಲಿಲ್ಲ, ಏನಿಲ್ಲ. ನಾವು ರಿಸ್ಟಾಕ್ಟ್ ಮಾಡ್ತಿದ್ದೇವೆ. ನಮಗೆ ಜಿಲ್ಲಾಧಿಕಾರಿಗಳು ಏನಾದ್ರು ಬಂದು ನಿಮ್ಮ ಮಾತಾಡಿದ್ರೆ? ಜಿಲ್ಲಾಧಿಕಾರಿ ಸರ್ ಅಲ್ಲಿ ಬಂದಿಲ್ಲ ಸರ್. ಮನೆಯಲ್ಲಿ ಹಂಗೆ ಇಡ್ತೀರ ಹತ್ತಿರದಾಗ ನಮ್ಗೆ ಗೊತ್ತಿಲ್ಲ ಸರ್. ಇಲ್ಲಿ ಇಲ್ಲಿ ಏನ್ ಪ್ರಾಬ್ಲಮ್ ನಮ್ಗೆ ಗೊತ್ತಿತ್ತು. ನಾಲಿ ತೆಗಿಬೇಕಾದ್ರೆ ಡ್ರೈವರ್ ಗಾಡಿ ಒಯ್ಯಲಕ್ಕೆ ಡ್ರೈವರ್ ಬೇಕು, ತೆಗಿಲಕ್ಕೂ ಲೇಬರ್ ಬೇಕು, ಸೂಪರ್ವೈಸರ್. ಇವತ್ತು ಮುಂಜಾನೆ ನಗರ ಸ್ವಚ್ಛ ಮಾಡಕ್ ಹೋಗಿದ್ರೆ ಏನಿಲ್ಲ ಸರ್? ನಾವು ನಿನ್ನೆ ಕುಂತು 2 ದಿವಸ ಕೂತಿದ್ದೇವೆ, 3 ದಿವಸ ಸುತ್ತೋರ್ ಅಂದ್ರು. ನೋಡಪ್ಪ ನಗರಸಭೆ ಎಲ್ಲ ಇದ್ದವರೆಲ್ಲ ಕಾರ್ಮಿಕರು ಕ್ಲೀನ್ ಮಾಡಿ ಅಂದ್ರೆ 11 ಗಂಟೆ ತನಕ ಕ್ಲೀನ್ ಮಾಡ್ಬಂದ್ರೆ. ನಾವು ಆಸ್ಪತ್ರೆ ಕೊಟ್ಟು ನಿನ್ನೆ ನಿನ್ನೆ ನಮ್ಗೆ ಆಸ್ಪತ್ರೆ ಕೊಟ್ಟಿದ್ರು, ನಾವು ಹೋಗಿ ಕ್ಲೀನ್ ಮಾಡ್ಬಿಟ್ಟಿವಿ. ಆನಂತರ ನಮ್ಮ ಆಸ್ಪತ್ರೆ ಅದಕ್ಕೆ ಕೆಲಸ ಮಾಡಿ ಬಂದಿದ್ದೇವೆ ಅಂದ್ರೆ ಮತ್ತೆ ನಮ್ಗೆ ಆಸ್ಪತ್ರೆ ಇಲ್ಲ. ಅದಕ್ಕೆ ನಮ್ಗೆ ನಮ್ಗೆ ನೇರ ನೇಮ ಕತ್ತೆ ಆಗ್ಬೇಕು, ಪರ್ಮಿಷನ್ ಆಗ್ಬೇಕು, ನೇರ ನೇಮ ಕತ್ತೆ ಆಗ್ಬೇಕು. ಇಲ್ಲಾಂದ್ರೆ ನಾವು ಈ ಹೋರಾಟ ಮುಂದುವರಿಸ್ತೇವೆ. ಈಗ ನಾನು ಆಲ್ರೆಡಿ ಡಿ ಸಿ ಆಫೀಸ್ ನಂತರ ಬಂದಿದ್ದೀನಿ. ಇಲ್ಲಿ ಮುನ್ಸಿಪಾಲ್ಟಿ ಅವರು ಸ್ಟ್ರೈಕ್ ಮಾಡ್ಲತ್ತಾರೆ, ಎಲ್ಲ ಡಿ ಗ್ರೂಪ್ ಅವರಿದ್ದಾರೆ, ಲೇಬರ್ ಇದ್ದಾರೆ, ಲೇಬರ್ಸ್ ಇದ್ದಾರೆ, ಹೋಟೆಲ್ ಇದ್ದಾರೆ, ಆಟೋ ಆಪರೇಟರ್ ಇದೆ. 20 ವರ್ಷದಿಂದ ಪರ್ಮಿಟ್ ಮಾಡಿಲ್ಲ, ಮಗ ತುಂಬ ಕಮ್ಮಿ ಕೊಡ್ಲತ್ತಾರೆ, ತಾರತಮ್ಯ ಮಾಡ್ತಾರೆ ಸರ್, ತಾರತಮ್ಯ ಮಾಡ್ಲತ್ತಾರೆ. ಸರ್ ಆಶ್ವಾಸನೆ ಏನು ಕೊಟ್ಟಿದ್ದಾರೆ ಸರ್? ರಾಜ್ಯಾಧ್ಯಕ್ಷ ಅವರು ಮುಖ್ಯಮಂತ್ರಿಗೆ ಭೇಟಿ ಆಗಿದ್ದಾರಂತೆ. ಮುಖ್ಯಮಂತ್ರಿ ಮಾಡಿಲ್ಲ ಅಂದ್ರೆ ನಾವು ಅವರಿಗೆ ಮೇಲೆ ಒತ್ತಡ ಹಾಕ್ತೇವೆ. We'll be right back.